ಕೊಟ್ಟಿದ್ದೀನಿ ಸ್ವತಃ. ಯಾವನೋ ಭುವನ್ನು ಶಂಕರಣ್ಣನ ಮನೆ ಕೆಲ್ಸದವನು ಕಮಲಾಲ್ ಗೆದ್ದಿದ್ದಕ್ಕೆ ಜನ ಅವನ ಎತ್ಕೊಂಡು ಮೆರೆದಾಡ್ತಾ ಇದ್ರು. ಎಲ್ಲಿದ್ರಿ ನೀವು? ಕುಣಿದಾಡ್ತಾ ಇದ್ರು. ಎಲ್ಲಿದ್ರಿ ನೀವು ಮಗ? ಎಲ್ಲಿದ್ರಿ ನಾ ಸ್ವಭಾಗು? ಎಲ್ಲೋ ಇದ್ದ ನಾನು. ಎಲ್ಲಿ ಸತ್ತೋಗಿದ್ರಿ ನೀವು? ಮಾತಾಡ್ಬೇಡಿ ನೀವು. ನನ್ನ ಕೋಣ ಓಡ್ಸೋಂಗೆ ವರ್ಷ ಅಡಿ ಅನ್ನ ನೀರು ಹಾಕಿದಕ್ಕೆ ಕೊಟ್ಟ ಇವತ್ತು ಒಳ್ಳೆ ಪ್ರತಿಫಲ. ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬೇಡ ಅಂತ ಹೇಳಿ ಅವನ್ಗೆ. ಕಾಣಿಸ್ಕೋಬೇಡ ಅಂತ ಹೇಳಿ ಅವನ್ಗೆ. ಸಿಕ್ಕಿದ್ರೆ ಅಷ್ಟೇ ಅವನ್ ಕತೆ. ಆಯ್ತು ಬಿಡ, ಈಗ ರಸ್ತೆಯಲ್ಲಿ ಕೂಗಾಡಿದ್ರೆ ಏನೋ ಪ್ರಯೋಜನ? ಏ ಮುದಿಯ, ಉರಿತಾ ಇದೆ ನಂಗೆ. ಏನೇಳು? ಡಗ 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 ಅಂತ ಉರಿತಾ ಇದೆ ನಂಗೆ. ಶ್ರದ್ಧ ನನ್ನ ನೋಡಿ ನಗಾಡಿದ್ಲು. ಗೊತ್ತಾ ಏನೋ ಪಟೇಲ, ನಿನ್ ಯೋಗ್ಯತೆ ಏನು ಅಂತ ಗೊತ್ತಾಯ್ತು ಅಂತ ನಗಾಡಿದ್ಲು. ನನ್ ಹೊಣೆ ಬರಕ್ಕೆ ಈ ಕಣ್ಣಿಂದ ನೋಡ್ದೆ ಅದನ್ನ. ನೋಡು, ನಿನಗೆ ನಾನು ಏನ್ ಹೇಳಿದ್ರು ಸಿಟ್ಟು ಬರುತ್ತೆ, ಹಾಗಾಗಿ ನಾನು ಸುಮ್ಮನಿರೋದೇ ವಾಸಿ. ವಾಸಿ ಆಗದೆ ಇರೋಂತ ಗಾಯ ಆಗಿದೆ ಇಲ್ಲಿ, ಅರ್ಥ ಮಾಡ್ಕೋ. ಇಡೀ ಹಳ್ಳಿ ಜನ ಚಪ್ಪಾಳೆ ಹೊಡ್ಕೊಂಡು ನಗಾಡ್ತಾ ಇದ್ದಾರೆ ನನ್ನ ನೋಡಿ. ಯಾವನೋ ಪೇಟೆಯಿಂದ ಬಂದಿರೋ ಹುಡುಗ ದಿಕ್ಕು ದಸೆ ಇಲ್ದೇ ಇರೋನು ಮೆಟಲ್ ಗಿಟ್ಟಿಸಿ ರಾಜ ಆಗ್ಬಿಟ. ಅಲ್ಲ ಉಗ್ರಪ್ಪ, ನನಗೆ ಸ್ವಲ್ಪ ಕೂಡ ಮರ್ಯಾದೆ ಇಲ್ಲ. ಸ್ವಲ್ಪ ಕೂಡ ಮರ್ಯಾದೆ ಇಲ್ದಿರಂಗಾಗೋಯ್ತು. ಇಲ್ಲ ರಾಜೇಂದ್ರ, ಮನೆಗೋಗಿ ಮಾತಾಡೋಣ. ಬಾರೋ, ನನಗೆ ಉತ್ತರ ಬೇಕು, ಇಲ್ಲೇ ಉತ್ತರ ಬೇಕು. ಆ ಶ್ರದ್ಧಾ ಸೋಲ್ಸ್ಬಿಟ್ಲು ನನ್ನ, ಆ ಶಂಕರಣ್ಣ ಸೋಲ್ಸ್ದ ನನ್ನ. ನನ್ನೆ ಮೊನ್ನೆ ಪೇಟೆಯಿಂದ ಬಂದಿರೋ ಹುಡುಗ ಅವನೇ ಅವನ ನನ್ನ ಸೋಲ್ಸ್ಬಿಟ್ಟ. ನೆಗದ್ಬಿದ್ದು ಹೋಗ್ಬೇಕು ನಾನು, ನೆಗದ್ಬಿದ್ದು ಹೋಗ್ಬೇಕು ನಾನು. ನೀನು ಯಾರಿಗೂ ಸೋಲಲ್ಲ ರಾಜೇಂದ್ರ, ಇದೆಲ್ಲ ಶಾಶ್ವತ ಅಲ್ಲ. ಇಂಥವರೆಲ್ಲ ಬರ್ತಾರೆ ಹೋಗ್ತಾರೆ, ನೀನು ಮಾತ್ರ ಶಾಶ್ವತ. ಹೊಟ್ಟೆಲ ಅಂದರೆ ಎಲ್ರಿಗೂ ಭಯಾನೇ ಅಲ್ಲ. ನೀನು ಬರುವಾಗ ಯಾರಾದರೂ ಏನಾದರೂ ಅಂದ್ರ ನಿನಗೆ? ನಾಳೆ ಬೆಳಿಗ್ಗೆ ನಿನ್ನ ನೋಡಿದರೆ ಎಲ್ಲರೂ ತಲೆ ತಗ್ಗಿಸ್ಕೊಂಡೇ ಇರ್ತಾರೆ. ಆದರೆ ಮನಸ್ಸಲ್ಲಿ ನಗ್ತಾರೆ, ಈ ಪಟೇಲನ ಯೋಗ್ಯತೆ ಏನು ಅಂತ ಗೊತ್ತಾಯ್ತು ಅಂತ ಅನ್ಕೊಂತಾರೆ. ನನ್ನ ಮೊನ್ನೆ ಸಿಟಿಯಿಂದ ಬಂದಿದ್ದ ಹುಡುಗ ನನ್ನನ್ನು ಅಡ್ಡಡ್ಡ ಸಿಗ್ತಾಗ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಆಯ್ತು ಬಿಡು, ಮನೇಲಿ ಮಾತಾಡೋಣ. ಹೊರಟೋಗಿ ನೀವೆಲ್ಲ, ಹೋಗಿ ನೀವೆಲ್ಲ, ನಾನು ಬರ್ತೀನಿ ನನ್ನ ಪಾಡು. ನಾನು ಹೋಗಿ ಅಂದರೆ ನೀನು ಹೆಂಗೆ ಬರ್ತೀಯೋ? ನಡ್ಕೊಂಡು ಬರ್ತೀನಿ, ನಡ್ಕೊಂಡು. ಏನೋ ನಡ್ಕೊಂಡು ಬರ್ತೀಯೋ?